पिक्चर बेद पिक्चर एंजॉय से कष्ट आयत आते से ना अल वर्गे बर के मनस हाँ हमें इलाक सायंकाल जयण्डवर अः मन हो फोन मन रीच आगे मुंचे फोन अदे से हाँती साकु अस्ट अदे ना यार जयण्ड बेती जयण भोगण बेदारे पिचर मुगीत लाकडौन यार भजन प्लेस ना हर्ष आगे आम टेक्निकल टीम स्वामी कैमरा वर्क आम रवि आर्ट डायरेक्शन दीपु एडिटिंग अर्जुन जनि म्यूजिक कल्याण हाथ नागेंद्र प्रसाद लिरिक्स ई थिंक प्रतियोर पात्र तुम चाहिए आम श्रुति बेलबे या श्रुति जो फस्ट एंट्री आज आसे मिस तंगी बंद आमले हीरोन नमूर बंद भजंगी ऐन नो तुम कड़क अंड वन आफ द फाइनेस्ट एक्टर्स इन नम कंट्री अंतर तप इंडियन स्क्रीन प्ले वन आफ द फाइनेस्ट एक्टर्स ये रोल को चेना ब्लेंड आगे अस्ट अद्भुतवाद नाटी सिंह बॉडी लांग्वेज रीति एमोशन थिंक सब सीन बरते कड़े ना कड़े अब कहते निजवा वेरी ब्यूटिफुल वेरी ब्यूटिफुल आम बाबर बैंक पिचर ना साकुमी अपू जो जैकि अद्क मुंचे तमिल फिल्म जास्ती अरे वेरियेटेड क्यार्टर्स तुम उदय क्यार्टर मैं रफ् क्यार्टर मैं साफ क्यार्टर मुद्द क्यार्टर वाट नाट शी स्क्रीन प्रेसस्े अद्भुत है इनसेन्स रफ तोर्तर अगर रफ्ने इनसे का भजनगी ई थिंक टू अंदमे बता निजवा वेरी वेरी डिसिप्लिन से भाला जोवीन ऐन नावे एंजॉय कीएम हाड़क तमाशे पड़कु अरटे ओडकंड शूटिंग बोर और बोर नोटी बरी सिम कैमरा मुझे मत ऐम एंटरटेनर इवन आफ द प्रसन्न चलराज इन गिरीश निजवा जन ऐनप शिवण बंद्रे आरोग्य खंडित बाडी चलराज बाडी लांग्वेज नोड़ी लाइक एन इंग्लिश आक्टर सीन नाने शाक नोड अल्ड The way he has acted, a style. Now, actually, institute or something, we have got to solve. Classic style of acting, it's a classic style of acting. Our posture, our body, our style, everything was amazing, super. Visual, Arshad, again, hands up, because the cinema, the villains, like Ashu, Mantri, Torsh, because that Arshu not Kali, because that. Bada khushi hai. So once again, I'm like. यश बे यश हेल्थ फैन फैन ना फस्ट यश नोड़े फस्ट फिल्म नोड़े यश तुम चला डान्स तुम इष्ट अबू वेरी गुड डान्सर अगेन अच्छे विनोद राज अस्ट विनोद राज तुम चला अदादले शशि आम शशि कुमार चला डान्स सूपर डान्सर अगेन अबू and yes I think almost every channel has got even yaro chiranjeevi sir channel has got dance maartidare dhruva sir channel has got dance yes and one handsome personality thumba handsome maartidare yaro yes thumba handsome na notation khushi agutte yes adadmele sakashtu maartu barbeka tamasulli one small patra undu nam jothele one guest aagi bandu maartidare sumne bandu bandi तुम खुशी आता है आम सिंह अस्ट
ಆಲ್ಮೋಸ್ಟ್ ನಾನು ಯಾವುದೋ ಶೂಟಿಂಗ್ ಮಾಡ್ಬೇಕಾದ್ರೆ ಜಾನೋಶನ್ ಬರ್ತಾ ಜಾನನ್ ಫೋನ್ ಮಾಡಿ ಹೇಳಿದೆ ಅಣ್ಣ ಜಾನ ಸಿನಿಮಾ ಬರ್ತಾ ಇದೆ ತುಂಬಾ ಚೆನ್ನಾಗಿದೆ ತುಂಬಾ ಇಂಟ್ರೆಸ್ಟಿಂಗ್ ಆಗುತ್ತಾ ಇದೆ ಸಿನಿಮಾ ಐ ಥಿಂಕ್ ಅವ್ರು ಬೆಳೆದ ರೀತಿ ಆಟಿಟ್ಯೂಡ್ ಇರಬೇಕು ಅಂದ್ರೆ ಅವ್ರಿಗೆ ಪಾಸಿಟಿವ್ ಆಟಿಟ್ಯೂಡ್ ಇದೆ ನೆಗೆಟಿವ್ ಇಲ್ಲ ನಾನು ಹಿಂಗೆ ಆಗ್ಬೇಕನ್ನೋ ಒಂದು ಇದಿಲ್ಲ ಒಂದು ಜಂಬ ಇಲ್ಲ ಯಾವತ್ತು ನೋಡ್ರು ಅದೇ ಪ್ರೀತಿ ಇವತ್ತು ಇಂಡಿಯಾ ಲೆವೆಲ್ ಎಷ್ಟು ಫೇಮಸ್ ಆಗಿರ್ಬೋದು ಆದ್ರೂ ಆ ಪ್ರೀತಿ ವಿಶ್ವಾಸ ಇದೆಯಲ್ಲ ಈ ಫಸ್ಟ್ ಹೆಂಗಿತ್ತು ಹಂಗೆ ಇದೆ ಅದು ಹೆಂಗ್ ಬರುತ್ತೆ ಅಂದ್ರೆ ಒಳ್ಳೆತನ ಇದ್ರೆ ಒಳ್ಳೇದು ಯಾವಾಗ ಬಿಟ್ಟ ಅದಕ್ಕೆ ನನ್ನ ತಮ್ಮನ ಬಗ್ಗೆ ಯಾವಾಗ ಹೇಳ್ತಾ ಇದ್ದಾರೆ ನಿಜ ಕೊಡು ಅದು ಪದೇ ಪದೇ ಹೇಳೋ ಅವಶ್ಯಕತೆ ಇಲ್ಲ ಅಂಡ್ ವಂಡರ್ಫುಲ್ ಹ್ಯೂಮನ್ ಬೀಂಗ್ ವಂಡರ್ಫುಲ್ ಆಕ್ಟರ್ ನೋ ಡೌಟ್ ಅಬೌಟ್ ಇಟ್ ಆಮೇಲೆ ಅಪ್ಪ ಇವತ್ತು ನಮ್ಮ ವೈದ್ಯಕೀಯ ನಮ್ಮ ತುಗುದೀಪ್ ಅವ್ರ ಮಗ ದಿನಕರ್ ಬಂದಿದ್ದಾರೆ ದಿನಕರ್ ದರ್ಶಕದ ಚಿಕ್ಕ ವಯಸ್ಸಲ್ಲ ನೋಡಿದ್ದೀನಿ ನಾನು ಅಂಡ್ ಇವನ್ ದಿನಕರ್ ಅವರು ವರ್ಕ್ ಮಾಡಿದ್ರು ದರ್ಶನ ವರ್ಕ್ ಮಾಡಿದ್ರು ಇದರಲ್ಲಿ ಜನ್ಮದ ಜೋಡಿಯಲ್ಲಿ ಆಮೇಲೆ ಅದಾದ್ಮೇಲೆ ಯಾವುದೋ ಸಿನಿಮಾ ನಾವು ದರ್ಶನ್ ಗ್ರೂಪ್ ಕೆಲಸ ಮಾಡಿದ್ರು ಸಿನಿಮಾ ಆ ದೇವರ ಮಗ ಹೇಳಿದ್ದೆ ಯಾಕ್ರಿ ನೀವು ಅಪ್ಪಾಜಿ ನಾನೇ ಅಪ್ಪಾಜಿ ತುಂಬಿಕ ಮಗ ಅಯ್ಯೋ ಹೌದಲ್ವ ಯಾಕ್ರಿ ನೀವು ಈ ಪಾತ್ರ ಮಾಡ್ತಾರೆ ಹೀರೋ ಆಗ್ಬಾರ್ದಾರೆ ಎಷ್ಟು ಹ್ಯಾಂಡ್ಸಮ್ ಆಗಿ ಕಾಣ್ತೀರಾ ನೀವು ಅಂತ ಅವತ್ತೇ ನಾನು ಹೇಳ್ತಾ ಇದ್ದೆ ಅವ್ರಿಗೆ ಇವಾಗ ನೋಡಿ ಅವ್ರದೇ ಒಂದು ಇಂಡಿವಿಜುವಲ್ ಕಂಪನಿ ಇಸ್ ಬಿಕಮ್ ಎ ವೆರಿ ಬಿಗ್ಗೆಸ್ಟ್ ಸ್ಟಾರ್ ಇದನ್ನ ತುಂಬ ದಿನಕರ್ ಇವಾಸ್ ವರ್ಕಿಂಗ್ ವಾಲ್ಮೀಕಿ ಅಂಡ್ ಹಾಗೆ ಚಿತ್ರಸ್ ಸೊ ಇವತ್ತು ಒನ್ ಆಫ್ ದ ಬೆಸ್ಟ್ ಸೂಪರ್ ಡೈರೆಕ್ಟರ್ ಅವ್ರಿಗೆ ವಿಷನ್ ಅಪ್ಪು ಸಿನಿಮಾ ಮಾಡ್ತಾ ಇದ್ದಾರೆ ಆಲ್ ದಿ ಬೆಸ್ಟ್ ಒಳ್ಳೇದಾಗ್ಬೇಕು ಯಾಕಂದ್ರೆ ನಾವೆಲ್ಲ ಜೊತೆ ಬಂದವರು ಅಲ್ಲ ಒಳ್ಳೇದಾಗ್ಬೇಕು ಅವರು ರಿಷಬ್ ಶೆಟ್ಟಿ ಇದ್ದಾರೆ ಹಿ ಹ್ಯಾಸ್ ಬಿಲ್ಡ್ ಇಸ್ ಓನ್ ಎಂಪೈರ್ ನೌ ಅಂದ್ರೆ ಈಸ್ ಬಿಕಮ್ ಎ ಹೀರೋ ಇಸ್ ಡೈರೆಕ್ಟಿಂಗ್ ಅಂಡ್ ನೆಕ್ಸ್ಟ್ ಜಯನ ಕಂಪನಿ ನಾವು ಅವರು ಒಂದು ಸಿನಿಮಾ ಮಾಡ್ತಾ ಇದ್ದೀವಿ ಟೈಟ್ ಇವಾಗ ಹೇಳಬೇಡ ಬಂದಾಗ ಅವ್ರು ಕೇಳಿದ್ರೆ ಅಂಡ್ ಸಂತೋಷ್ ನಂತರ ಅಗೇನ್ ಅಂದ್ರೆ ಅಮೇಝಿಂಗ್ ಡೈರೆಕ್ಟರ್ ತುಂಬಾ ಕ್ಲೋಸ್ ಅವ್ರಿಗೆ ಹೇಳಿದ್ರೆ ಜ್ಞಾಪಕ ಇದೆ ಅಂತ ಚೆನ್ನಾಗಿ ಜ್ಞಾಪಕ ಇದೆ ಕರ್ಕೊಂಡ್ ಬಂದಿದ್ದು ಅನಂತು ಅಲ್ವಾ ಚೆನ್ನಾಗಿ ಗೊತ್ತದಲ್ಲ ಮರ್ಯ ಒಂದ್ಸತಿ ನೋಡಿದ್ರೆ ಯಾವತ್ತು ಜ್ಞಾಪಕ ಯಾಕಂದ್ರೆ ನನ್ನ ಹಾರ್ಟ್ ಅಂತ ಹಾರ್ಟ್ ನಮ್ ಸಂತು ಹತ್ರ ಶಿವಣ್ಣ ಒಂದು ಸಿನಿಮಾ ಇದೆ ತುಂಬಾ ವರ್ಷ ಹೇಳ್ತಿದ್ದಾನೆ ಬೇಗ ಮಾಡೋದು ಅವರು ಆಕ್ಚುಲಾಗಿ ಇವಾಗ ಈಸ್ ಕಮಿಂಗ್ ಅಪ್ ಅಂಡ್ ನಾಟ್ ಆಫ್ ಅಲ್ಲಿ ಇವಾಗ ಈಗ ಅಪ್ಪುದು ವಿವಾದನ ಹೋಗಿತ್ತು ನೆಕ್ಸ್ಟ್ ಜಗ್ಗೇಶ್ವರ್ ಸಿನಿಮಾ ಮಾಡ್ತಾ ಇದ್ದಾರೆ ಅಪ್ಪು ಜೊತೆ ಇನ್ನೊಂದು ಸಿನಿಮಾ ಮಾಡ್ತಾ ಇದ್ದಾರೆ ಅದರಲ್ಲಿ ಎಲ್ಲಿ ಹೋಗ್ತಾರೆ ನನ್ನ ಸಿನಿಮಾ ಮಾಡಲೇಬೇಕು ಇವರು ಹೋಗೋಣಿದ್ದಾರೆ ಆಮೇಲೆ ಶ್ರೀಕಾಂತ್ ಇದ್ದಾರೆ ಸರ್ಗಾಟಿ ನಮ್ಮ ಫಸ್ಟ್ ತಗರು ಮಾಡಿದ್ರು ಶ್ರೀಕಾಂತ್ ಕಾರ್ತಿಕ್ ಅವರು ಕೆ ಆರ್ ತಿಕ್ಕ ಕಾರ್ತಿಕ್ ಅವರು ಆಮೇಲೆ ಯೋಗಿ ಆ್ಯಂಡ್ ನಾಗಿ ಅವರಿದ್ದಾರೆ ಆಮೇಲೆ ಆಲ್ಮೋಸ್ಟ್ ಒಂದು ನಾಲ್ಕು ದಿನದಿಂದ ಈ ಕೆ ಆರ್ ಟಿ ಬರೀ ಇಂಟ್ರೊಡ್ಯೂಸ್ ಮಾಡಿ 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 ಗಂಟೆಲ್ಲ ಆದರೆ ಎಷ್ಟು ಮಾತಾಡ್ತಿದ್ದಾರೆ ಹಿಂದಂತ ಗೊತ್ತಿಲ್ಲ ತುಂಬ ಚೆನ್ನಾಗಿ ಇದು ಮಾಡ್ತಾರೆ ಅವ್ರ ಜೊತೆಲಿ ನರೇಂದ್ರ ಇರ್ಬೋದು ಲಕ್ಷ್ಮಿ ಅವ್ರು ಇರ್ಬೋದು ಪಾಪ ಬಂದು ಸಾಕಷ್ಟು ಬೆಳಗ್ಗೆನೆ ಬಂದು ವೈಟ್ ಮಾಡ್ತಾ ಇರ್ತಾರೆ ಭಾಳ ಮುದ್ದಾಗಿ ವೈಟ್ ಮಾಡಿ ಅದೆಲ್ಲ ಮುಗಿಸ್ಕೊಟ್ಟು ಥ್ಯಾಂಕ್ಸ್ ಹೇಳಿ ಹೋಗ್ತಾರೆ ಆ್ಯಂಡ್ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ ಆ್ಯಕ್ಚುಲಾಗಿ ಅವರು ಪಬ್ಲಿಸಿಟಿ ಸ್ಟ್ಯಾಂಡ್ ಅಲ್ಲಿ ತುಂಬ ಚೆನ್ನಾಗಿ ಥ್ಯಾಂಕ್ ಯು ಕರೆಕ್ಟ್ ಥ್ಯಾಂಕ್ ಯು ಥ್ಯಾಂಕ್ಸ್ ಅ ಲಾಟ್ ಆಮೇಲೆ ಅವ್ರದ್ದು ಒಂದು ಸಿನಿಮಾ ಇದೆ ಏನಪ್ಪ ಶಿವನ ಸಿನಿಮಾ ಹೇಳ್ತೇನೆ ಹೋಗ್ತೀನಿ ತಿಳ್ಕೊಬೇಡಿ ಅವ್ರದ್ದು ಒಂದು ಒಂದು ಯಾರು ರತನ್ ಪ್ರಪಂಚ ಮಾಡಿ ಡೈರೆಕ್ಟ್ ಒಂದು ಸಿನಿಮಾ ಹೊಂದಿದ್ರು ಅದಲ್ಲ ಸರ್ ಎವ್ರಿ ಟೈಮ್ ಇದರ ಒಂದು ಯಂಗ್ ಟೀಮ್ ಬಂದಾಗ ಯಾವತ್ತು ನಾವು ಕೆಲಸ ಮಾಡ್ತಾ ಇರಬೇಕು ಹೋಗ್ತಾ ಇರಬೇಕು ಆ್ಯಂಡ್ ಎಲ್ಲ ನಮ್ಮ ಸ್ನೇಹಿತರು ಬಂದಿದ್ದಾರೆ ನೀವೆಲ್ಲರೂ ಬಗ್ಗೆ ಆಶೀರ್ವಾದ ಮಾಡಿದ್ರೆ ತುಂಬ ಥ್ಯಾಂಕ್ಸ್ ಅವ್ರಿಗೆ ಅನುಪಮ ಅವರು ಬಂದಿದ್ದಾರೆ ಅವರು ಹೋದಾಗ ಮಾತಾಡಿ ಇಡೀ ಸ್ಟೇಜ್ನ ಅಳವಡಿಸ್ಕೊಂಡು ಎವ್ರಿ ಬಡಿಯ ಸರ್ ನನ್ನ ಮಗಳು ಬಂದಿದ್ದಾರೆ ನನ್ನ ಮನೆಯವರು ಬಂದಿದ್ದಾರೆ ಇವತ್ತು ನಾವು ಎಷ್ಟು ಮಟ್ಟಿಗಿದ್ದೀವಿ ಅಂದ್ರೆ ಅದು ಮನೇಲಿ ಕಾಣುತ್ತೆ 100% ಆಯ್ತು ಡೆಲಿವರಿ ಕಾರ್ಡ್ ಯಾಕಂದ್ರೆ ಕಷ್ಟ ಸುಖ ನೋವು ನಲಿವು ಎಲ್ಲಾದ್ರೂ ಇದ್ದೇನೆ ಆಮೇಲೆ ನನಗೆ ಏನಾದ್ರೂ ಆದಾಗ ಯಾವಾಗ ಮಕ್ಕಳ ಕೈ ಯಾವಾಗ ಜೊತೆ ಇರ್ತಾರೆ ನಮ್ಮ ಫ್ಯಾಮಿಲಿ ಇರುತ್ತೆ ಅಫ್ಕೋರ್ಸ್ ಫ್ಯಾಮಿಲಿ ಇರುತ್ತೆ ಫ್ಯಾಮಿಲಿ ಬಿಟ್ಟು ನನ್ನ ಫ್ಯಾಮಿಲಿ ಅಂತ ಬಂದಾಗ ಗೀತಾ ಇಸ್ ಆಲ್ವೇಸ್ ಬಿಹೈಂಡ್ ಮೀ ಅಂಡ್ ನನಗೆ ಯಾವ ಯಾಕೆ ಯಾಕೆ ಅಂತ ಸಿ ನನಗೆ 200 ಪ್ರಾಬ್ಲಮ್ ಆಯಿತು ಬ್ರೈನ್ಲಿ ಒಂದು ಹಾರ್ಟ್ಲಿ ಸೊ ಅದಾದಾಗ ತುಂಬ ಸಫರ್ ಮಾಡೋರು ಆ್ಯಂಡ್ ಯಾರು ಅವರು ಕೂದು ಕೊಡೋರು
ಹೆಣ್ಮಕ್ಳು ಬದುಕಲ್ಲ, ಆದ್ರೆ ಶಿ ಗೇವ್ ಹೇರ್ ಫಾರ್ ಮಿ, ಸೊ ಐ ವಿಲ್ ಬಿ ದೇರ್ ಆಲ್ವೇಸ್ ಫಾರ್ ಹರ್. ವಾಟ್ ಎವರ್ ಶಿ ಡಸ್, ಐ ಸಪೋರ್ಟ್ ಹರ್. ಅಂಡ್ ಥ್ಯಾಂಕ್ ಯು, ಲವ್ ಯು ಲಾಟ್. ಅಂಡ್ ಬಿ ಲೈಕ್ ದಿಸ್ ವಿತ್ ಮಿ ಆಲ್ವೇಸ್, ಅಂಡ್ ಬಿ ಸ್ಮೈಲಿಂಗ್ ಆಲ್ವೇಸ್.